ಸಮನಾರು ಗುರುದೇವ ಬಲರಾಮ ಸಹಿತ ಯಾದವಾಕ್ಷೋಹಿಣಿ ಸೈನ್ಯವೇ ನನ್ನ ವಶವಾಯಿತು. ಇನ್ನು ಈ ಕುರುಕ್ಷೇತ್ರವೆಂಬ ರಣಮಾರಿಗೆ ಆ ಕುಂದಿಪುತ್ರರನ್ನು ಬಲಿಕೊಟ್ಟು ಹಸ್ತಿನ ಆದೀಶ್ವರ ಆಗಿ ಮೆರೆಯುವೆ. ಎಲವೋ ದ್ವಿತೀಯ ಪಾಂಡವ, ಎಲವೋ ದ್ವಿತೀಯ ಪಾಂಡವ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಸಮರ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಸಮರ ಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಖ್ಯಾತ ಭೀಷ್ಮ, ಖ್ಯಾತ ದ್ರೋಣ, ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದ ಸಮರ ವೀರರು. ಖ್ಯಾತ ಭೀಷ್ಮ, ಖ್ಯಾತ ದ್ರೋಣ, ಅಶ್ವತ್ಥಾಮರು, ಶಲ್ಯ ಶಕುನಿ ಸೈನ್ಯವಾದ ಸಮರ ವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಸಮರ ಕ್ಷೇತ್ರ. ಭೀಮನನ್ನು ಬೀಳಿ ಬಿಡುವ ನನ್ನ ತಪ್ಪನು, ಪಾತನ ತಿರು ಹಾರಿದು ವೀರಕರ್ಣನು. ಭೀಮ ಭೀಮ ಏ ಭೀಮ, ಭೀಮನನ್ನು ಕೀಳಿ ಬಿಡು ನನ್ನ ತಮ್ಮನು, ಪಾತನ ತಿರು ಹಾರಿದು ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ, ಇದು ಸಮರ ಕ್ಷೇತ್ರ, ಇದು ಕುರುಕ್ಷೇತ್ರ. वासुदेवा स्वामी
ಬಿಗುಮಾನವೇಗೆ ರೂಪಸಿ ಮನಮೋಹಿನಿ ಕೊಳಲಿನ ನಾದವು ನೀನೇ ಪ್ರಿಯೇ ಕೊಳಲಿನ ನಾದವು ನೀನೇ ಪ್ರಿಯೇ ಈ ಸಂಜೆಯು ಹಿತವಾಗಿದೆ ಈ ಸಂಜೆಯು ಹಿತವಾಗಿದೆ ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇಕೆ ಪ್ರೇಯಸಿ ನಿನ್ನಿ ಬಿಗುಮಾನವೇಕೆ ರೂಪಸಿ ಮನಮೋಹಿನಿ ಆ ಚಂದ್ರನು ಕಂಡು ನವ ಜೋಡಿಯ ಆ ಚಂದ್ರನು ಕಂಡು ನವ ಜೋಡಿಯ ನಸು ನಾಚುತ್ತ ಮರೆಯಾದನು ನಸು ನಾಚುತ್ತ ಮರೆಯಾದನು ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇಕೆ ಪ್ರೇಯಸಿ ನಿನ್ನಿ ಬಿಗುಮಾನವೇಕೆ ರೂಪಸಿ ಮನಮೋಹಿನಿ ಪ್ರೇಮಾನುರಾಗದಿ ಪ್ರಾಣೇಶ್ವರಿ ಪ್ರೇಮಾನುರಾಗದಿ ಪ್ರಾಣೇಶ್ವರಿ ಒಲಿದು ಬಾ ನಲಿದು ಬಾ ಒಲಿದು ಬಾ ನಲಿದು ಬಾ ಪ್ರೇಯಸಿ ಮನಮೋಹಿನಿ ಪ್ರಿಯ ರುಕ್ಮಿಣಿ ಅನುಮಾನವೇಕೆ ಪ್ರೇಯಸಿ ನಿನ್ನಿ ಬಿಗುಮಾನವೇಕೆ ರೂಪಸಿ ಮನಮೋಹಿನಿ ವಾಸುದೇವ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲದೆ ಯುದ್ಧವೆಂದರೆ ನಿಮ್ಮ ಹೃದಯವೇನಲಿದಾಡುವುದೆಂದು. ರುಕ್ಮಿಣಿ, ಯುದ್ಧವೆಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲೇ ಇದುವರೆಗೂ ಎಲ್ಲಿಯೂ ನಡೆದ ಅಚಿಂತ ಅಂತ್ಯಕಾಂಡ. ಒಂದು ಕಡೆ ಪಾಂಡವರ 7 ಅಕ್ಷವೇಣಿ ಸೈನ್ಯದಳ, ಮತ್ತೊಂದು ಕಡೆ ಕೌರವರ 11 ಅಕ್ಷವೇಣಿ ಸೈನ್ಯದಳ. ಈ ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾ ಕಾಣೆ. ಯುದ್ಧ ಯುದ್ಧ, ಪ್ರಪಂಚ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರೇಯಸಿ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯಾವತಿಯಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪ ಬೆಳೆಯಕ್ಕೆ ಸಂತಾನಕ್ಕಾಗಿ ಪ್ರಯತ್ನಿಸಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತೊಂದನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಷ್ಟ್ರತೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಒಂದೊಂದು ಧೂಳಿಯ ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು.
ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದು. ಸ್ವಾಮಿ ರುಕ್ಮಿಣಿ, ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಗಿದೆ. ವಾಸುದೇವ, ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಗಿದೆ. ಸಮರದಿಂದ ಪ್ರಾಣ ಸರ್ವಹರಿ ಕಾಂತ ಸರ್ವಹರಿ ಕಾಂತ ಸರ್ವಹರಿ ಕಾಂತ ಸರ್ವಹರಿ. ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ವೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರ ದಂಡು ಬಿಂದು ಧರಣಿ ಪಾಪಾರಿಣೆ ಶಾಂತಿ ಪಾಪಾರಿಣೆ. ಕೌದೈದಯ ನಿಧಾನ ಕೌದೈದಯ ನಿಧಾನ ಪವನಾತ್ಮ ಭಕ್ತಾದೀನ. ವಾಸುದೇವ, ಕೌದೈದಯ ನಿಧಾನ ಪವನಾತ್ಮ ಭಕ್ತಾದೀನ. ಲೋಕಕೀರ್ತ ಶಾಂತಿ ದಾನ ಕಾಯು ಮೋಹನ ಕಾಂತ ಕಾಯು ಮೋಹನ ಕಾಂತ ಕಾಯು ಮೋಹನ ಕಾಂತ ಕಾಯು ಮೋಹನ. ಸರ್ವ ಶಾಂತಿ ದಾತ ನಾಥ ಲೋಕ ಪೂಜಿತ ಕಾಂತ ಲೋಕ ಪೂಜಿತ ಲೋಕ ಪೂಜಿತ ಲೋಕ ಪೂಜಿತ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ. ಕರ್ಮಭೂಮಿ ಭಾರತವು ಪುಣ್ಯವಾದುತೆ ಶಾಂತಿ ಪುಣ್ಯವಾದುತೆ. ಭಯವಿದೇತಕ್ಕೆ ಶಾಂತಿ ಕಾಂತೆ ಪ್ರೇಮ ಪೂರಿತೆ ಕಾಂತೆ ಪ್ರೇಮ ಪೂರಿತೆ ಪ್ರೇಮ ಪೂರಿತೆ ಪ್ರೇಮ ಪೂರಿತೆ. ಪ್ರಭು, ನಿಮ್ಮ ಸ್ಪರ್ಶವು ಮೃದು ಸಂಜೀವಿನಿ. ಕೇವಲ ದೃಷ್ಟಿ ಮಾತಿಂದಲೇ ಇಡೀ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲ ನೀವು. ಇದನ್ನು ಹಿಡಿದು ರಕ್ತಪಾತ ಅವಶ್ಯಕತೆ ಏಕೆ ಸ್ವಾಮಿ? ರುಕ್ಮಿಣಿ, ಕಾಳ ಸರ್ಪವು ಕಚ್ಚಿದವರನ್ನು ಮೃತ್ಯು ಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಆ ವಾಯುವನ್ನು ಛೇದಿಸದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವರ್ತಕೀಗ ಅಂಥ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸೂರ್ಯದಿಂದ ಪ್ರವೃತ್ತರಾದ ಕ್ಷತ್ರಿಯರ ನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ಎಂಬ ಅಂಕುರ ರೋಗವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಾಕ್ಷಯದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜನ್ಮ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ
ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಮತ್ತೊಂದು ಸಾರಿ ಶಂಸಂಧಾನಕ್ಕಾಗಿ ಪ್ರಯತ್ನಿಸಿ ಈ ಘೋರತೆ ಕಾಂಡವು ನಿಲ್ಲಲಿ ಸ್ವಾಮಿ, ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುವನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ಸ್ವಾಮಿ, ಸಫಲವಾಗುವುದು. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂದರ ಗಿರಿಧರ ನರಸಿದಯಾಮಯಿ, ಮಂದರ ಗಿರಿಧರ ನರಸಿದಯಾಮಯಿ. ಸಿಂಧು ತಿಲಕಶಿ ಕಮಲ ಮುಖಿಯೇ, ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕಶಿ ಕಮಲ ಮುಖಿಯೇ, ಸುಂದರಿಯೇ ಆನಂದದ ಸಿರಿಯೇ. ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಗಂಧ ಪರಿಮಳವ ಧರಿಸಿ ಮಂದಾಸದಿಂದೆನ್ನವರಿಸಿ, ಗಂಧ ಪರಿಮಳವ ಧರಿಸಿ ಮಂದಾಸದಿಂದೆನ್ನವರಿಸಿ, ಮನ ಮಂದಿರದಳು ನೆಲೆಸಿ ಆ ಮಂದಿರದಳು ನೆಲೆಸಿ ಪ್ರಣಯಾನಂದದ ತನಿರಸ ಬೀರುವ, ಪ್ರಣಯಾನಂದದ ತನಿರಸ ಬೀರುವ ಚೆಲುವಿನ ತಾರೆಯೇ ಒಲ್ಲವನ್ನು ತೋರುವೆ ನಿಲುಕು ನೀಲಾಂಬರಿ.
ಚೆಲುವಿನ ತಾರೆ ಒಲವನ್ನು ತೋರೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆ ಒಲವನ್ನು ತೋರುವೆ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಪ್ರಾಣೇಶ್ವರ ರುಕ್ಮಿಣಿ ಪ್ರಾಣೇಶ್ವರ ಬಲಿ ಮಾರ ಪ್ರಿಯತಮ ಚಂದಾದ ಚೆಲುವ ಕಣ್ಣಾಸೆ ತುಂಬಿದ ಚಂದಾದ ಚೆಲುವ ಕಣ್ಣಾಸೆ ತುಂಬಿದ ಈ ಮೋದ ಆ ಮೋದ ಮನೆ ಕಾಮೋದ ಬಾರ ಪ್ರಿಯತಮ ಬಲಿ ಬಾರ ಚಂದ್ರಮ ನಾನೇನು ಬಲ್ಲೆ ಮರೆಯಾದ ಮೇಲೆ ತೊರೆಯುವುದು ಏನು ಸರಿಯೇ ನಾನೇನು ಬಲ್ಲೆ ಮರೆಯಾದ ಮೇಲೆ ತೊರೆಯುವುದು ಏನು ಸರಿಯೇ ಮನಮೋಹತಾರ ಸುರಲಿಗೆ ಹಾಡು ಮನಮೋಹದಾರ ಸುರಲಿಗೆ ಹಾಡು ಮೋದ ಮೋದ ಮನ ಕಾಮೋದ ಸಾರ ಪ್ರಿಯತಮ ಬೆಳಿ ಮಾರ ಪ್ರಿಯತಮ ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಏನಾಗಿ ಜನಿಸಿದರೋ ಹೆಣ್ಣಿನ ಜನ್ಮ ಬೇಡವೋ ದೀನ ಬಾಂಧವ ಜ್ಞಾನದಯ ಸಿಂಧು ದೀನ ಬಾಂಧವ ಜ್ಞಾನದಯ
ದ್ರೌಪದ, ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಗೆ, ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಗೆ, ಸೈರಿಸೋತ ಪವಲ ಮನೆಯಲೆ. ದ್ರೌಪದ, ಸೈರಿಸೋತ ಪವಲ ಮನೆಯಲೆ, ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರೆಯ. ದ್ರೌಪದ, ಪಂಚ ಪಾಂಡವರ ಅರಸಿಯಂದೆನಿಸಿ. ದ್ರೌಪದ, ಪಂಚ ಪಾಂಡವರ ಅರಸಿಯಂದೆನಿಸಿ, ಮನದೊಳಗಿ ಪರಿ ಯೋಚಿಸುವುದು ತರವೇ. ದ್ರೌಪದ, ಮನದೊಳಗಿ ಪರಿ ಯೋಚಿಸುವುದು ತರವೇ. ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ. ದ್ರೌಪದ, ಶ್ರೀಹರಿ ಆಜ್ಞೆಯ ಮೀರಿ ನಡೆದರೆ, ಬರುವುದು ನಮಗೆ ಅಪಕೀರ್ತಿಯೋ. ದ್ರೌಪದ, ಬರುವುದು ನಮಗೆ ಅಪಕೀರ್ತಿಯೋ. ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಗೆ, ಸೈರಿಸೋತಾಪ ಲಾಲ ಮನೆಯಲೆ. ದ್ರೌಪದ, ಸೈರಿಸೋತಾಪ ಲಾಲ ಮನೆಯಲೆ, ಏತಕ್ಕೆ ಚಿಂತಿಪೆ ದ್ರೌಪದ ಕುಮಾರಿಯ. ದ್ರೌಪದ ಕುಮಾರಿಯ, ದ್ರೌಪದ ಕುಮಾರಿಯ. ದ್ರೌಪದ, ಕಳೆದು ಹೋದ ದುಃಖದ ದಿನಗಳನ್ನು ಸ್ಮರಿಸಿಕೊಂಡು ನೀರಾಕೆ ಮನಸ್ಸಿನ ಸ್ಥೈರ್ಯವನ್ನು ನಾಶ ಮಾಡಿಕೊಳ್ತಿರುವೆ. ನಿನ್ನ ಬಹುದಿನದ ಚಿಂತೆ ದೂರವಾಗುವ ಕಾಲ ಸಮೀಪಿಸಿರುವುದು. ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ, ಶಾಂತಿ, ಶಾಂತಿ. ಇನ್ನು ಬಿಟ್ಟಿಲ್ಲಬೇಡ ಈ ನಿನ್ನ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನು ತಿರುಗಿಸಿ ಈ ನಮ್ಮ ಐವರನ್ನು ಕೊಲ್ಲಲು ಯತ್ನಿಸಿದ ಕುನ್ನಿ ಕೌರವ ಆಗಲು ಶಾಂತಿ. ನಡೆದ ಮಹಾಸಭೆಯಲ್ಲಿ ಪೋಂಚಾಲಿ ತನ್ನ ತೊಡೆಯನ್ನು ಅಲಂಕರಿಸಿ ಎಂದು ಕರೆದನಲ್ಲ, ಆ ಕುನ್ನಿ ಕೌರವ ಆಗಲು ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ, ಆಗಲು ಶಾಂತಿ. ಅಗ್ರಜ, ಇದನ್ನೆಲ್ಲ ಸ್ಮರಿಸಿ ನಮಗೆ ಫಲವಿಲ್ಲ. ಕುರುಕುಲ ಅಧಮರನು ವಾದಿಸುವನು, ಕುರುಕುಲ ಅಧಮರನು ವಧಿಸುವೆನು. ಸಿರಿ ಮೆರೆದು ದುರಹಂಕಾರನೇ, ಸಿರಿ ಮೆರೆದು ದುರಹಂಕಾರ ಸ್ವೀಕರಿಸಿ ಬಲು ಶಕ್ತಿ ಮೆರವ. ಕುರುಕುಲ ಅಧಮರನು ವಧಿಸುವೆನು. ಹನುಜರೆಂಬವ ಅಕ್ಷರ ಇಲ್ಲದ ಸಕ್ಕಿದ ಕುರುಡರ ಕಣ್ಣಿಗಳು, ಹನುಜರೆಂಬವ ಅಕ್ಷರ ಇಲ್ಲದ ಸಕ್ಕಿದ ಕುರುಡರ ಕಣ್ಣಿಗಳು, ಬೊಕ್ಕಸವೆಲ್ಲವ ಬೊಕ್ಕಿಸಿ ನಮಗನ್ಯಾಯವೆಸಗಿದ ರಕ್ಕಸರ, ಬೊಕ್ಕಸವೆಲ್ಲವ ಬೊಕ್ಕಿಸಿ ನಮಗನ್ಯಾಯವೆಸಗಿದ ರಕ್ಕಸರ, ಲೆಕ್ಕಿಸದ ಸಕ್ಕಡಗಿಸಿ ಮಣ್ಣು ಮುಕ್ಕಿಸಿದ ದರೆಯೊಳಗೆ, ಲೆಕ್ಕಿಸದ ಸಕ್ಕಡಗಿಸಿ ಮಣ್ಣು ಮುಕ್ಕಿಸಿದ ದರೆಯೊಳಗೆ, ಸಭೆಯಲ್ಲಿ ಪತ್ನಿಯ ಗರ್ಭದಿ ಜರದ, ಸಭೆಯಲ್ಲಿ ಪತ್ನಿಯ ಗರ್ಭದಿ ಜರದ ಮೂರ್ಖರಿಂದ ವೈರಿ ಕುರುಕುಲ ಅಧಮರನು ವಧಿಸುವನು.
ಸುಗ್ಗಿನ್ಮೆರೆದು ದುರಹಂಕಾರದೆ ಸಿರಿಗಿನ್ಮೆರೆದು ದುರಹಂಕಾರ ಧಿಕ್ಕರಿಸಿ ಬರು ಸೊಕ್ಕಿನ್ಮೆರ ಹೈರಿ ಕುರುಕುಲಾದ ಮರನೋ ತೆಗೆದು ಬಿಸಾಡುವನು. ಅಗ್ರಜ, ಆದ್ದರಿಂದ ಮುಂದೆ ನಡೆಯುವ ಮಹಾಕುರುಕ್ಷೇತ್ರ ಮಹಾಸಭೆಯಲ್ಲಿ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳಲು ಹೊರತು ನಮಗೆ ಯಾರಿಂದಲೂ ಶಾಂತಿ ಇಲ್ಲ. ಅಗ್ರಜ ಭೀಮಸೇನ, ಬಿಡುಕೋಪವ ಮನದಿ ಅನೋಜ, ಬಿಡುಕೋಪವ ಮನದಿ ತುಡುಕಿ ಸಮರ ಬಯಸುವುದ ನುಚಿತ. ಭೀಮಸೇನ, ದುಡುಕಿ ಸಮರ ಬಯಸುವುದ ನುಚಿತ, ಬಿಡುಕೋಪವ ಮನದಿ ಅನೋಜ, ಬಿಡುಕೋಪವ ಮನದಿ. ಮಡದಿ ಪಂಚಾಲಿಯ ಬಿರುಮುಡಿ ಶಾಪವೋ, ಮಡದಿ ಪಂಚಾಲಿಯ ಬಿರುಮುಡಿ ಶಾಪವೋ, ಗುರು ಸಂಜಾತರ ನರಳಿಸದಿರುವುದೇ. ಗುರು ಸಂಜಾತರ ನರಳಿಸದಿರುವುದೇ. ತಾಳಿದವನು ಮುಂದೆ ಬಾಳಿಕನೋ ಎಂಬ ತಾಳಿದವನು ಮುಂದೆ ಬಾಳಿಕನೋ ಎಂಬ ಹಿರಿಯರ ವಾಣಿಯ ಮೀರುವುದನ್ನು ಚಿತ್ತ. ಭೀಮಸೇನ, ಅಗ್ರಜ, ಹಿರಿಯರ ವಾಣಿಯ ಮೀರುವುದನ್ನು ಚಿತ್ತ. ಬಿಡುಕೋಪವ ಮನದಿ ಅನೋಜ, ಬಿಡುಕೋಪವ ಮನದಿ. ಭೀಮಸೇನ, ಅಗ್ರಜ, ನಿನ್ನ ಹೃದಯ ಆಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಸ್ವಲ್ಪ ಶಾಂತಿಯನ್ನು ವಹಿಸು. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸುವನೆಂದು ಈಗಾಗಲೇ ದೂತನು ಸಮಾಚಾರ ತಂದಿರುವನು. ಇನ್ನೇನು ಅರ್ಜುನನೊಡನೆ ಶ್ರೀಕೃಷ್ಣ ಪರಮಾತ್ಮನ ಆಗಮನವೂ ಆಗುವುದು. ಬಂದ ನಂತರ ನಮ್ಮ ಆಲೋಚಿಸೋಣ. ಪರಮಾತ್ಮ, ಅಲ್ಲ ಅಣ್ಣ, ನಿನಗೆ ನಮಸ್ಕರಿಸು. ನಿಮಗೆ ಮಂಗಳವಾಗಲಿಗೆ ಪರಮಾತ್ಮ, ಈ ಪಾಂಡುಪುತ್ರ ಪ್ರಣಾಮಗಳನ್ನು ಸ್ವೀಕರಿಸು. ಮಂಗಳವಾಗಲಿ ಹೇಳಿ ಹೇಳು. ಪರಮಾತ್ಮ, ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ನೀನು ನಮ್ಮ ಮೇಲಿಟ್ಟಿರುವ ವಾತ್ಸಲ್ಯ ಅಪಾರವಾದದ್ದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯದ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದರಲ್ಲಿ ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿದೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ವಿಚಾರವಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಉಭಯರು ಶಾಂತಿಯಿಂದ ಬಾಳುವುದು ಮೇಲಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವ ಒಲ್ಲೆನಯ್ಯ, ಸಿರಿ ಸಂಪದದ ಆಸೆಗಾಗಿ ಪುರಗರಿ ಮಹಿಪನಾಗಿ ಪಾಪದ ಹೊರೆಯ ಧರಿಸನೈ ಶಿರದಲ್ಲಿ ಬಂಧು ಬಾಂಧವ ರಕ್ತದಿಂದ ಪವಿತ್ರ ಭೂಮಾತೆಯ, ಬಂಧು ಬಾಂಧವರ ವೃಗದಿಂದ ಭೂಮಾತೆಯ ಪವಿತ್ರಗೊಳಿಸಲೆಂಬ ಮುಂದಾಟ
ನೊದಗುವ ಘೋರ ಹತ್ಯೆಯ ಇಚ್ಛಿಸೆ ಸಹಿಸನೆ ದಿಟರಿ ತೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವನು ಕೃಷ್ಣ ಕೃಷ್ಣ ಪರಮಾತ್ಮ ಕಾಳಗ ಗೈಗೋದು ಅಸಮದ ಜಾನಾಗೆ ಪರಮಾತ್ಮ ಕಾಳಗ ಗೈಗೋದು ಅಸಮದ ವ್ಯಾನಾಗೆ ಚಾಲಿಸಬೇಡನ್ನ ಬೇಡುವೆ ದೇವ ಪರಮಾತ್ಮ ಚಾಲಿಸಬೇಡನ್ನ ಬೇಡುವೆ ದೇವ ಸಮರದಿಂದ ಗೋವ ಪಾಪದ ಫಲವೇಕೆ ಪರಮಾತ್ಮ ಸಮರದಿಂದ ಗೋವ ಪಾಪದ ಫಲವೇಕೆ ಅಲ್ಲವ ಮಾಡೆಂದು ಬೇಡುವೆನೋ ದೇವ ಅಲ್ಲವ ಮಾಡೆಂದು ಬೇಡುವೆನೋ ದೇವ ಸಮರದಿಂದ ಗೋವ ಪಾಪದ ಫಲವೇಕೆ ಸಮಾರದಿಂದ ಗೋವ ಪಾಪದ ಫಲವೇಕೆ ಕದನ್ನವು ಬೇನಾಗೆ ಓ ದೇವ ಕದನ್ನವು ಬೇನಾಗೆ ಕೃಷ್ಣ ಕೃಷ್ಣ ಪರಮಾತ್ಮ ಧರ್ಮನಂದನ ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಉಭಯರು ಶಾಂತಿಯಿಂದ ಬಾಳುವುದು ಮೇಲಲ್ಲವೇ ಪ್ರಭು? ದೇವಿ ಧರ್ಮನಂದನ, ಸತ್ಪುರುಷ ಹೃದಯ ಮಂದಿರವು ದುಷ್ಟ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆ ಇದು. ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಪ್ರಾಯಕ್ಕೆ ಹೌದು. ಮಂದಮತಿಯ ಕೌರವಳ ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವಳ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾನು ವಂದಿಸಬೇಡುವೆ ನನಗೆ. ತಂದೆ ಪಾಂಡು ಜನಕ ನಾನು ಹೊಂದಿಸಬೇಡುವೆ ನನಗೆ. ಮಂದಮತಿಯ ಕೌರವಳು ಸಂಧಿ ನಮಗೆ ಸಲ್ಲದು. ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಶಿಕ್ಷೆ ಬೇಡುವುದಕ್ಕೆ ರಾಜ ಅವನ ಅಪ್ಪನ ಆಸೆಯೇ. ಭಿಕ್ಷೆ ಬೇಡುವುದಕ್ಕೆ ರಾಜ ಅವನ ಅಪ್ಪನ ಆಸೆಯ. ಸಮವಹಿಸಿ ದುಡಿದಿರುವೆನು. ಸಮವಹಿಸಿ ದುಡಿದಿರುವೆನು. ಹುಬ್ಬಿದ ಗುರು ರಕ್ಕಸರ ಗರ್ಭ ಸೆಳೆದ ಅದೇನು. ಹುಬ್ಬಿದ ಗುರು ರಕ್ಕಸರ ಗರ್ಭ ಸೆಳೆದ ಅದೇನು. ಮಂದಮತಿಯ ಕೌರವಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡ ಜನಕ ನಾನು ವಂದಿಸಬೇಡುವೆ ನಿಮಗೆ. ತಂದೆ ಪಾಂಡು ಜನಕ ನಾನು ವಂದಿಸಬೇಡುವೆ ನಿಮಗೆ. ಮಂದಮತಿಯ ಕೌರವಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಕೃಷ್ಣ ನನ್ನ ಹಿಮ್ಮಗಳ ಅಭಿಮತಕ್ಕೆ ಅಗ್ರಜನ ಎಂಬ ಕೊಟ್ಟು ಬೆದರಿಗೆ ಕೊಟ್ಟು ಮೃದಾಕಾರದ ಕೋಡೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಬೇಟದಿ ಮುನ್ನುಗ್ಗೋಣವೆಂದರೆ ಮಾತೃ ಎಂಬ ಭಾಷೆ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಹೇಳಿ ಜನ್ಮವನ್ನು.
ಓಹೋ, ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಂತಾಯಿತು. ಇನ್ನು ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ್ನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವಾಗಿ ಕೊಲ್ಲುತ್ತಿರುವೆ? ಆದಿಂದಲೂ ಅಪಮಾನ, ಅಪಜಯ, ಇಷ್ಟಗಳೇ ನಮ್ಮಿಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮ್ಮಕಾರದ ಪೆಟ್ಟು ಮುಂಬರಲು ಬಿಡುತ್ತಿಲ್ಲ. ಛೀ, ನಮ್ಮ ಏಳಿನ ನಿಮಗೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಂತಾಯಿತು. ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೇ? ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಅಣ್ಣ, ಗುರುದ್ರೋಣ ಭೀಷ್ಮರಿರನು ನನ್ನ ಪತಿಗಳೇ ಬರೆದಿರು. ಗುರುದ್ರೋಣ ಭೀಷ್ಮರಿರನು ನನ್ನ ಪತಿಗಳೇ ಬರೆದಿರು. ಕರತಟ್ಟಿ ಕೇಳಿದು ತುರುಬಿಗೆ ಕೈ ಜಾರಿ ವಸ್ತ್ರೋಪಹರಣವಗೈದು. ಅಣ್ಣ, ಕರತಟ್ಟಿ ಕೇಳಿದು ತುರುಬಿಗೆ ಕೈ ಜಾರಿ ವಸ್ತ್ರೋಪಹರಣವಗೈದು. ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದರು. ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದರು. ನೆರೆದಾಸ ಭಾಂಗಣನೆ ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ. ಕೈ ಹಿಡಿದ ಪತ್ತಿಯನ್ನು ವಜ್ರ ವೈಢೂರಿಗಳ ಪರಿ ಪಂಥದಲ್ಲಿ ಪಡವಾಗಿರಿಸಿ ಸೋತ ಧರ್ಮಪ್ರಭು ಇವರು ನನ್ನ ಪತಿಯೇ? ಛೇ, ಇನ್ನು ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಭಂಡ ಭಗನನ್ನೇ ಕೊಂದ ಮಹಾನ್ ಧೂರ್ದಂಡ. ಭೀಮಸೇನ, ನಿನಗೇಕೆ ಈಗದ ದಂಡ? ಅದನ್ನು ಬಿಸಿಟ್ಟು ಕೈಗೆ ಸೌಟನ್ನು ಹಿಡಿದುಕೋ. ಛೇ, ಸುಡಬೇಕು ನಮ್ಮ ಹೇಳಿ ಧರ್ಮವನ್ನು. ಪರಶುವಿನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಧೀವಿ, ಶ್ವೇತವಾಹನ, ಭೀಪಸ್ಸು, ಧನಂಜಯ, ಸವ್ಯಸಾಚಿ, ಅಬ್ಬಬ್ಬ, ದಶನಾಮಧೇಯ ಪರಮವೀರ, ನಿನಗೆ ಈ ಗಾಂಧೀವ ಬೇರೆ ಕೇಳು. ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಳೆ ಹಿಡಿದುಕೋ. ಆಹಾ, ಸಾಕು, ನಿಲ್ಲಿಸಿ. ಅಣ್ಣ, ತಂಗಿ, ಇವರಾರು ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯ ಸ್ವರೂಪಗಳು. ನನ್ನ ಪಂಥವನ್ನು ಈಡೇರಿಸಿಕೊಳ್ಳಬೇಕಾದರೆ ನಾನೇ ರಣದುರ್ಗಿಯಾಗಿ ಅಂದು ನೆರೆದ ನನ್ನ ಜನಗೆ ನೈಜಾಂತವನ ಬಡವನ್ನು ಸೇರಿ ಅವನ ಬಿಸಿ ನೆಟ್ಟರಿನಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳುವುದು. ಇಲ್ಲವಾದರೆ ಅಣ್ಣ, ಅನ್ನಿಸುತ್ತೆಯಾದ ನಾನು ಚಿತೆಯನ್ನೇರಿ ಪ್ರಾಣತ್ಯಾಗ ಮಾಡಿಕೊಳ್ಳುವೆನು. ಈಗ ಚೆನ್ನಾಯಿತು. ಸಹಜರ ಐವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆ ಅಭಿಪ್ರಾಯ ಈಗಾಯಿತಲ್ಲ ಎಂದು ಹೇಳಿದನಷ್ಟೇ. ಅವರು ನೀನು ಹೇಳಿದನ್ನು ಕೇಳಿದಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನ ಕೃಷ್ಣ. ಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಅರ್ಥವನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ನಾಲ್ವರು ಅವರ ಪತಿಗಳಲ್ಲವೇ? ಅದನ್ನು ಅವರೇ ಬಯಲಿಸಲು ಬಿಡು. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿವಾದ ಸಂಬಂಧವಿಲ್ಲ. ಅಬ್ಬಾ, ಈಗ ಚೆನ್ನಾಯಿತು. ಸಂಬಂಧವಿಲ್ಲದ ಅಂದು ಕುರುಸಭೆಯಲ್ಲಿ
ಬಂಡ ದುಶಾಸನನ ಗುಂಡಿಗೆಯ ಬಿಸಿರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆನೆನು ಗನಗದ ದಂಡದಿಂದ ದುರ್ಯೋಧನ ತೊಡೆಯ ಪುಡುಗುಟ್ಟವೆನೆನು ನುಡಿದೆಯೋ ನೀನಂದು ಡಂಬದ ನುಡಿಗಳ ಭಾವ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಯೆಯೋ ಇಡಿಂಬ ಮನೋಹರ ಹರಗಲೆ ನಿನ್ನ ಕೂಹಕ ಕಂಟಕದ ಕರುಳಿರುವ ಬಿರುನುಡಿ ಕಣ್ಣೀರ ಕರೆಯದಿರುವಲ್ಲವೇ ನಿನ್ನ ಕಣ್ಣೀರ ಕಮ್ಮನಿಗೆ ಬದಲಾಗಿ ಹಾಗೆ ಇಂಡೀರ ಕಣ್ಣಲ್ಲಿ ಸತೋಸ್ರಾಸ್ತ್ರ ಬಡಿ ಕಂಬನಿಯ ತೋರಿಸುವಿ ಕಾರಣಿಕ ಕೌರವರಿಗೆ ಬೆಂಬಲವಾಗಿ ನಿಲ್ಲಲಿ ಕರಕಿ ಕುರು ಸಮುದ್ರವ ಸೆಳೆ ತರುವೆನ ದುರ್ಯೋಧನ ದುಸ್ಸಾಹಸನ ಎಂಬ ದುಷ್ಟ ಕೀಟಗಳ ಬಗೆದು ದುಸ್ಸಾಹಸನನ ಒಡಲ ಪುಡಿ ಕುಟ್ಟುವೆನು ಪಾದಕ್ಕೆ ದುರ್ಯೋಧನನ ತೊಡೆಯ ದೃಪಸುತ್ತೆ ಕಟ್ಟಿಸುವಿ ಈ ನಿನ್ನ ಬಿಡು ಮುಡಿಯ ಪಡೆದಿರು ವ್ಯತೆಯ ನರಕಮರ್ದನ ಕೇಳಿರಿ ನನ್ನ ಅಭಿಮತ ಫಲ ಶೂನ್ಯತೆಯ ಕೊಲ ಹೇಳಿ ಕೊಟ್ಟು ಎಣಗಳನ್ನು ಕೇಳಿ ಕಳೆದಹ ಬಯಸಿಕೊಳ್ಳುವೆ ಫಲ ಶೂನ್ಯತೆಯ ಕೊಲ ಹೇಳಿದ ಕಲೆಗಳನ್ನು ಕೊಟ್ಟು ಎಣಗಳನ್ನು ಕೇಳಿ ಕಳೆದಹ ಬಯಸಿಕೊಳ್ಳುವೆ ಪಾಂಡವ ಅರಸಿಯ ತಿರುಬನು ಮೂರ್ತಿ ಚಂಡ ಕೌರವರ ಗುಂಡಿಗೆ ಸೇಲ ಪಾಂಡವ ಅರಸಿಯ ತುರುಬನು ಮೂರ್ತಿ ಚಂಡ ಕೌರವರ ಗುಂಡಿಗೆ ಸೇಲ ಚಂಡ ಹೆಲುಬಗಳನ್ನು ಕುಂಡರಿಸಿ ನನ್ನ ಚಂಡಿಗಾತನವ ಮಾಡಿಸುವೆ ಚಂಡ ಹೆಲುಬಗಳನ್ನು ಕುಂಡರಿ ನನ್ನ ಚಂಡಿಗಾತನವ ಮಾಡಿಸುವೆ ಕರೆವ ಕೋಲ್ ಮೋಡ್ಗಳನ್ನು ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವ ತೋರ್ಪಡಿಸಿ ದರ್ಪದಿನ್ನರವ ಕುರುವರರ ಕಾಲ್ಗಳ ಕಡೆದು ಗಿರಗಿರನೆ ತಿರುಗಿಸಿ ನಾಲ್ಕು ಪಡೆಸುವೆ ಫಲ ಶೂನ್ಯತೆಯ ಕುಲ ಯಾಡಿಗ ತಲೆ ತಂದುರಣಕ್ಕೆ ತಲೆಗಳನ್ನು ಕೆಳಗಿರುವುದ ಹೋಮಿಸಿಕೊಳ್ಳುವೆ ರಣದ ಹೋಮಿಸಿಕೊಳ್ಳುವೆ ಬಲ ಶೂನ್ಯತೆಯ ಕುಲ ಯಾಡಿಗಳನ್ನು ಬಲ ಶೂನ್ಯತೆಯ ಶೂನ್ಯತೆಯ ಕುಲ ಹೇಳಿದ ತಲೆ ತಂದುರಕ್ಕೆ ತಲೆಗಳನ್ನು ಕೆಳಗಳನ್ನು ಕೆಳಗೆ ರಣದ ಹಾಮೈಸಿಕೊಳ್ಳೆ ಪಾಂಡವರ ಅರಸಿಯ ತುರುಬನ್ನು ನೋಡಿ ಚಂಡ ಕೌರವರ ಗುಂಡಿಗೆ ಕೇಳ ಪಾಂಡವರ ಅರಸಿಯ ತುರುಬನ್ನು ಚಂಡ ಕೌರವರ ಗುಂಡಿಗೆ ಕಂಡ ಹೆಳುಬಗಳನ್ನು ತುಂಡರಿಸಿ ನನ್ನ ಚಂಡಿಗೌತನವ ಮಾಡಿಸುವ ಕಂಡ ಹೆಳುಬಗಳನ್ನು ತುಂಡರಿಸಿ ನನ್ನ ಚಂಡಿಗೌತನವ ಮಾಡಿಸುವ ಬಹುಕರವ ಕಾರ್ಬೋರ್ಡ್ಗಳನ್ನು ಆರ್ಭಟಿಸೆ ಭೀಮನ ಗದೆಯ ಪ್ರಚಂಡತ್ವವ ತೋರ್ಪಡಿಸೆ ಕರ್ಪದಿಂಬರವ ಕುರುಬರರ ಕಾಲ್ಗಳ ಕಡೆದು ದರ್ಪದಿಂಬರವ ಕುರುವರರ ಕಾಲ್ಗಳ ಕಡೆದು ಗಿರಗಿರನ ತಿರುಗಿಸಿ ನರಕ ಪಡಿಸುವೆ ಹೋದವ ದಯಮಾಡಿ ಸಂದೇನು ನಿರಾಕರಿಸಬೇಡ. ಭೀಮಸೇನ ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿದರೆ ಅದು ಅಮೃತವನ್ನು ಹಿಡಿತೆ. ಕಷ್ಟ ಕ್ಲೇಶಗಳನ್ನು ಉಂಟು ಮಾಡಿದ ಆ ಪಾಶ ಪದ ವಾಸುದೇವ
ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿ ಬಿಡು. ಅರ್ಜುನ ಅರ್ಜುನ. ಪರಮಾತ್ಮ. ಧರ್ಮನಂದನ, ಪರಮಾತ್ಮ. ನಿನ್ನ ಸಹೋದರರು ಭಾತೃವೆಂಬ ಮಮಕಾರದಿಂದ ನಿನ್ನ ಮಾತಿಗೆ ಬಹಿರಂಗದಲ್ಲಿ ತಲೆಬಾಗಿದರು. ಅವರ ಅಂತರಂಗದಲ್ಲಿ ದ್ವೇಷವೆಂಬ ಜ್ವಾಲೆ ದಗದಗನೆತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಮಯದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡೆ? ಪರಮಾತ್ಮ. ಭಕ್ತರ ಪರವ ಭಗವಂತನೇ ಮುಕ್ತಿಯ ಕೊಡುವ ಮುರಕರಿಯೇ. ಪರಮಾತ್ಮ. ಭಕ್ತರ ಪರಮ ಭಗವಂತನೇ ಮುಕ್ತಿಯ ಕೊಡುವ ಮುರಕರಿಯೇ. ಪರಮಾತ್ಮ. ಭಕ್ತರ ಪರಮ ಭಗವಂತನೇ ಮುಕ್ತಿಯ ಕೊಡುವ ಮುರಕರಿಯ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣದ ಕಂಡಗಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ. ಪರಮಾತ್ಮ. ಕಂಡಗಳಾತಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣದಾನವ ಕರುಣಾನಿಧಿ ಮಾಧವ ಮಾಧವ ಮಾಧವ. ಪರಮಾತ್ಮ. ಪರಮಾತ್ಮ, ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ಸಹಿಸಲುಬಹುದು. ಕಲುಷತೆಯಿಂದ ಭಾರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟುವ ರಕ್ತದ ಕಣಗಳನ್ನು ಅದ್ಯಾವ ಜಲದಲ್ಲಿ ತೊಳೆದು ಪವಿತ್ರಗೊಳಿಸಲಿದ್ದೇವ. ಆದುದರಿಂದ ನೀನು ನಮ್ಮ ಸಂಧಾನಿಯಾಗಿ ಹೋಗಿ ದುರ್ಯೋಧನ ಬಳಿಗೆ ಸಂಧಿಗೆ ಸಮ್ಮತಿಸುವಂತೆ ಮಾಡುದೇವ. ಯುದ್ಧವು ಖಂಡಿತ ಬೇಡ ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ದ್ವೇಷದ ಜ್ವಾಲೆ ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕೃಸವೇ. ನೀನು ನಡೆ ಧರ್ಮನಂದನ. ಆಗಬಹುದು ಪರಮಾತ್ಮ. ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊಂಟ್ರಿವೆಯ? ಏನೇ ಆದರೂ ಈ ನನ್ನ ಬಿಚ್ಚದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ತಂಗಿ, ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ ತಂಗಿ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವನೆ ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವೆನೆ ನಿಮ್ಮನು ಮುರವೈರಿ. ವ್ಯಾಕುಲ ನಿಮ್ಮನು ಮುರವೈರಿ. ನೀನಸು ನಗುತ್ತಿರೆ ಎನ್ನ ಮನಗೆ ಶಾಂತಿ. ನೀನಸು ನಗುತ್ತಿರೆ ಎನ್ನ ಮನಗೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಯೇ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಯೇ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರಲು ಚಿಂತೆ ಪಡೆದು ನಿಶ್ಚಿಂತೆ ಎಂದಿರೋ. ವಿಜಯ ನಿಮಗಿಂದು ಒದಗಿ ಬಂದಿರಲು ಚಿಂತೆ ಪಡೆದು ನಿಶ್ಚಿಂತೆ ಎಂದಿರು. ಚಿಂತೆ ಪಡೆದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡೆದಿರು ನೀ
ಮತಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಮತಿಸಿದ ಕೌರವನ ಮೂಲವ ಸಂಹರಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನು ನಂದಿಸಿ ನಿನ್ನಯ ಮನದ ಬೇಗೆಯನು ನಂದಿಸಿ ಸರ್ಪಲಾಂಛನವ ದರ್ಪ ಮುರಿದೆ ಕಪಿಧ್ವಜ ದಿಗ್ವಿಜಯದಿ ಮೆರೆಸುವೆ ಸರ್ಪಲಾಂಛನವ ದರ್ಪ ಮುರಿದೆ ಕಪಿಧ್ವಜ ದಿಗ್ವಿಜಯದಿ ಮೆರೆಸುವೆ ಚಿಂತೆ ಪಡದಿರು ನೀ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ ಮನದೊಳು ಚಿಂತೆ ಪಡದಿರು ನೀ ಸಭೆಯೊಳು ಚಿಂತೆ ಪಡದಿರು ನೀ ಸಹೋದರಿ, ನಾನು ಆ ದುರ್ಯೋಧನನ ಬಳಿಗೆ ಹೋಗಿ ಸರ್ವ ಪ್ರಕಾರದಿಂದಲೂ ಅವನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆ. ಆದರೆ ನಿನ್ನ ಪತಿಗಳನ್ನು ಒಲಿಸಿಕೊಳ್ಳಬಾರವ ನಿನ್ನದು. ನಾನು ಬರಲೇ?